ಹಾಯ್ ಗೆಳೆಯರೇ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿತೀನಿ. ಎಲ್ಲರೂ ಚೆನ್ನಾಗಿರಿ. ಇವತ್ತು ನಾನು ಮಾಡ್ತಾ ಇರೋದೇನೆಂದರೆ ಒಂದು ಕಷಾಯ. ಈಗೆಲ್ಲ ಕಡೆ ಜೋರು ಮಳೆ ಆಗಿದ್ದರಿಂದ ಮಕ್ಕಳಿಗೆ ಕೆಮ್ಮು, ಶೀತ, ಕಫ ಎಲ್ಲ ಕಟ್ಟಿರೋದ್ರಿಂದ ಅದು ಹುಷಾರಾಗೋಕ್ಕೋಸ್ಕರ ಈ ಕಷಾಯ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಕೊಡಿ, ನಾವು ಕುಡಿಬೋದು. ನಾವು ಮಕ್ಕಳಿಗೆ ಅಂದರೆ ಸ್ವಲ್ಪ ಮೆಣಸೆಲ್ಲ ಕಮ್ಮಿ ಮಾಡಿ, ಚಿಕ್ಕ ಮಕ್ಕಳಾದರೆ, ದೊಡ್ಡವರಾದರೆ ಪರವಾಗಿಲ್ಲ, ಚಿಕ್ಕ ಮಕ್ಕಳಾದರೆ ಸ್ವಲ್ಪ ಮೆಣಸಿನ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಮಾಡಿ, ಮಿಕ್ಕಿದೇನು ಮಾಡಬೇಕಂತ ಇಲ್ಲ. ನೋಡಿ, ಇಲ್ಲಿ ಹಾಕೋ ಸಾಮಗ್ರಿಗಳನ್ನು ಏನೇನಂತ ಹೇಳ್ತೀನಿ. ಇದು ನೋಡಿ, ದೊಡ್ಡ ಪತ್ರೆ ಗೊತ್ತಿದೆಯಲ್ಲ, ಎಲ್ಲರ ಮನೇಲೂ ಇರುತ್ತೆ. ಈ ದೊಡ್ಡ ಪತ್ರೆ ತೊಳಿಬೇಕಿರೋ, ಅದಕ್ಕೆ ನಾನು ಬೇರೆ ಇಟ್ಟಿದ್ದೀನಿ. ತುಳಸಿನ ದೊಡ್ಡ ಪತ್ರೆನೂ ಧೂಳು, ಮಣ್ಣಿಂದು ಧೂಳು ಇರುತ್ತೆ, ಅದರಿಂದ ನಾನು ಬೇರೆ ಇಟ್ಟಿದ್ದೀನಿ. ಚೆಂದಾಗಿ ತೊಳೆದ್ಬಿಟ್ಟು ಹಾಕ್ತೀನಿ. ಇದು ಮೆಣಸು, ಕಪ್ಪು ಮೆಣಸು, ಆಮೇಲೆ ಅರಿಶಿನ ಪುಡಿ, ಆಮೇಲೆ ಒಣಶುಂಠಿ, ಆಮೇಲೆ ಇದು ಓಂಕಾಳು, ಇದು ಜೀರಿಗೆ, ಆಮೇಲೆ ಕಾಫಿ ಪುಡಿ, ಚಿಕ್ಕೋರಿ ಇಲ್ದಿದ್ದು ಕಾಫಿ ಪುಡಿ ನಾನು ಹಾಕ್ತಾ ಇರೋದು. ನಿಮ್ಮ ಹತ್ರ ಯಾವ ಕಾಫಿ ಪುಡಿ ಇದೆ ಅದು ಹಾಕಿ. ಇದು ಚಿಕ್ಕೋರಿ ಇಲ್ದಿದ್ದು ತರಿಯಾಗಿ ರುಬ್ಬಿರೋ ಪುಡಿ ಮಾಡಿಸ್ಕೊಂಡಿರೋ ಕಾಫಿ ಪುಡಿ. ಇದು ಬೆಲ್ಲ, ನಾನು ತೋರಿಸಿದ್ದೀನಲ್ಲ ಬೆಲ್ಲ, ಯಾವ ಬೆಲ್ಲ ಇದೆ ಅದು ಹಾಕಿ. ಇನ್ ಕೇಸ್ ಬೆಲ್ಲ ಇಲ್ಲ ಅಂದರೆ ಜೇನುತುಪ್ಪನೂ ಹಾಕಿ. ಬೆಲ್ಲನೇ ಬೇಕಂತ ಇಲ್ಲ, ಬೆಲ್ಲ ಇಲ್ಲ ಅಂದರೆ, ಬೆಲ್ಲ ಎಲ್ಲರ ಮನೇಲಿ ಇರುತ್ತೆ, ನಾನು ಹೇಳಿದ್ದು. ಇದು ಮೆಣಸು, ಇದು ಓಂಕಾಳು, ಒಣಶುಂಠಿ ಇಲ್ಲ ಅಂದರೆ ಹಸಿ ಶುಂಠಿ ಆದರೂ ಹಾಕಿ, ಅರಿಶಿನ ಪುಡಿ, ಜೀರಿಗೆ, ಕಾಫಿ ಪುಡಿ ಇಷ್ಟು. ಮತ್ತು ಇಲ್ಲಿ ತುಳಸಿ ಮತ್ತು ದೊಡ್ಡ ಪತ್ರೆ ಅಂತಾರಲ್ಲ ಅದನ್ನು ಹಾಕ್ಬಿಟ್ಟು, ಇಷ್ಟನ್ನು ಹಾಕ್ಬಿಟ್ಟು, ನೋಡಿ ನನಗೂ ಈ ಕಫ ಇದಾಗಿರೋದ್ರಿಂದ ನಾನಿವತ್ತು ಮಾಡ್ತಾ ಇರೋದು ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ದೊಡ್ಡ ಪತ್ರೆ ಇದನ್ನೆಲ್ಲ ಹಾಕ್ಬಿಟ್ಟು ಬೇರೇನು ಮಾಡಬೇಕಂತ ಇಲ್ಲ. ಇದನ್ನೆಲ್ಲ ತೊಳೆದ್ಬಿಟ್ಟು ಇದನ್ನು ಸ್ವಲ್ಪ ಕುಟ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿಲಿ ಹಾಕ್ಬಿಟ್ಟು ಕರ್ರಂತ ಒಂದು ಸತಿ ತಿರುಗಿಸಿದ್ರೆ ಸಾಕು. ಇದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಒಂದು ಲೀಟ್ರ್ ನೀರಲ್ಲಿ ನಾನು ಮಾಡ್ತೀನಿ. ಅದೊಂದು ಕುದ್ದು ಒಂದು ಅರ್ಧ ಲೀಟ್ರಷ್ಟು ಆಗುತ್ತೆ. ಆವಾಗ ಅದನ್ನು ಒಂದು 1/4 ಕಪ್ಪಷ್ಟು ಮಕ್ಕಳಿಗೂ ನಾವು ಎಲ್ಲರೂ ಬೆಳಗ್ಗೆನೆ ಕುಡಿದ್ರೆ, ಒಂದಿನಕ್ಕೆ 3 ಸತಿ ಕುಡಿದ್ರೆ ಸಾಕು. ನೋಡಿ, ಹಿಂಗೆ ಮಾಡಿ ತೋರಿಸ್ತೀನಿ. ನಾನು ಇದನ್ನೆಲ್ಲ ಈಗ ಕುದಿಸ್ತೀನಿ. ನೋಡಿ, ಎಲ್ಲ ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ಜೀರಿಗೆ ಇದೆ, ಓಂಕಾಳಿದೆ, ಒಣಶುಂಠಿ ಇದೆ, ತುಳಸಿ, ದೊಡ್ಡ ಪತ್ರೆ, ಆಮೇಲೆ ಕಾಫಿ ಪುಡಿ, ಬೆಲ್ಲ ಇಷ್ಟನ್ನು ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಎಲ್ಲದನ್ನು ಹಾಕ್ಬಿಟ್ಟು ಕುದಿಸಿದ್ದೀನಿ. ಚೆಂದಾಗಿ ಕುದೀತು. ನಾನು ಫುಲ್ ನೀರಿಟ್ಟಿದ್ದೆ, ಅದು ಅರ್ಧ ಆಗೋಂಗೆ ಮಾಡಿದ್ದೀನಿ. ಈಗ ಇದನ್ನು ಸೋಸಿಬಿಟ್ಟು ಕುಡಿ. ನೋಡಿ, ಆಯಿತು ಕಷಾಯ. ಕಾಣ್ತಾ ಇದೆಯಾ? ತುಂಬ ಸ್ಟ್ರಾಂಗ್ ಆಗಿದೆ. ಮಕ್ಕಳಿಗೆ ಕೊಡೋಕೆ ಸ್ವಲ್ಪ ಕೊಡಿ, ಚಿಕ್ಕ ಮಕ್ಕಳಿಗೆ ತುಂಬ ಸ್ಟ್ರಾಂಗ್ ಆಗಿದೆ. ದೊಡ್ಡವರಿಗಾದರೆ ಒಂದು ಗ್ಲಾಸ್ ಫುಲ್ ಕೊಡಿ. ಇಂಥ ಕಪ್ಪಲ್ಲಿ ಒಂದು ಕಪ್ಪು ಫುಲ್ ಕೊಡಿ. ಏಕೆಂದರೆ ಕಾಫ್ ಸಿರಪ್ ಎಲ್ಲ ಕುಡಿಯುವಾಗ ಮಕ್ಕಳಿಗೆ ಒಂಥರ ನಿದ್ರೆ ಬರೋ ಥರ, ಡೌಸ್ ಈ ಥರ ಎಲ್ಲ ಇರುತ್ತೆ. ಅದರಿಂದ ಇಂಥದ್ದೆಲ್ಲ ಕೊಟ್ಟರೆ ಅವ್ರಿಗೆ ಅಂಥದ್ದು ಏನು ಪ್ರಾಬ್ಲಮ್ಸ್ ಬರಲ್ಲ. ಅದರಿಂದ ಮಾಡಿಕೊಡಿ. ಥ್ಯಾಂಕ್ ಯು. ಎಲ್ಲರಿಗೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಥ್ಯಾಂಕ್ ಯು ವೆರಿ ಮಚ್.